ಸತ್ಯಮುತ್ಯಾಯ ನಮಃ ಸೋಮೇಶ ದಯ ತೋರು ನಾಕು ಬಾಗುರು ಸೋಮೇ ದಯ ತೋರು ನಾಕು ಬಾಗುರು ಸೋಮೇಶ ದಯ ತೋರು ನಾಕು ಭಕ್ತರ ಬಾಳಿಗೆ ದಯ ತೋರು ನೀ ಬಾಗುರು ಸೋಮೇಶ ದಯ ತೋರು ನಾಕು ಬಾಗುರು ಸೋಮೇಶ ದಯ ತೋರು ನಾಕು ಬಾಗುರು ಸೋಮೇಶ ದಯ ತೋರು ನಾಕು ಗರ್ವ ಮುಗದು ಅರುವ ಬೇಡತೀನಿ ಗರ್ವ ಕುಡಿಬೇಡ ಪರಮೇಶ ಧರಣಿಗೆ ಭಕ್ತರು ಉತ್ತರ ಮಾಡಿದ್ಯಂತ ಜಗದೇಶ ಗರ್ವ ಮುಗದು ಅರುವ ಬೇಡತೀನಿ ಗರ್ವ ಕುಡಿಬೇಡ ಪರಮೇಶ ಧರಣಿಗೆ ಭಕ್ತರು ಉತ್ತರ ಮಾಡಿದ್ಯಂತ ಜಗದೇಶ ಮಾಡಿದ್ಯಂತ ಜಗದೇಶ ಗುರು ಸೋಮೇಶ ದಯ ತೋರು ನಾಕು ನೀಲಕಂಠ ನಿಗಮ ಗೋಚರ ಕೊರಳಲ್ಲಿ ನಾಗೇಶ ಶಿಷ್ಯನ ಪ್ರೀತಿಗಾಗಿ ಧರಣಿಗಿಳಿದ ರೋಮೇಶ ನೀಲಕಂಠ ನಿಗಮ ಗೋಚರ ಕೊರಳಲ್ಲಿ ನಾಗೇಶ ಶಿಷ್ಯನ ಪ್ರೀತಿಗಾಗಿ ಧರಣಿಗಿಳಿದ ರೋಮೇಶ ಧರಣಿಗಿಳಿದ ರೋಮೇಶ ಬಾಗುರು ಸೋಮೇಶ ದಯ ತೋರು ನಾಕು ಕುಮದ ಕಂಬಳಿನೇ ಮದ ಬೆತ್ತ ಹಿಡಿಯೋ ನೀನು ರಮೇಶ ಬೇಡಿದ ಭಕ್ತರಿ ಬೇಕದು ಕೊಟ್ಟು ನೀಡ ಉಪದೇಶ ಕುಮದ ಕಂಬಳಿನೇ ಮದ ಬೆತ್ತ
ಬಾ ಗುರು ಸೋಮೇಶ ದಯ ತೋರು ನಾಕೂಸ ಒಡದು ಕರಪು ಸಾಚಿ ಮಾಡುವ ನಿನ ದಾಸ ಬಂದ ವಿಘ್ನ ಪರಿಹರಿಸಿರಿ ಸಬದಗ ಮಾಡ ಜೈಘೋಷ ಕಾಯಿ ಒಡದು ಕರಪುರ ಹಚ್ಚಿ ಮಾಡುವ ನಿನ ದಾಸ ಬಂದ ವಿಘ್ನ ಪರಿಹರಿಸಿರಿ ಸಬದಗ ಮಾಡ ಜೈಘೋಷ ಸಬದಗ ಮಾಡೋ ಜೈಘೋಷ ಗುರು ಸೋಮೇಶ ದಯ ತೋರು ನಾಕೂಸ ಅರ್ಕೇರಿ ಅರಮನಿ ಬೆವರಿಗೆ ಗುರುಮನಿ ಮಕ್ಕನಾಪುರದಾಗ ನಿಲ್ಲಯವಾಸ ರನ್ನ ಬೆಳಗಲಿ ಪರಮಾನಂದನ ನಾಟಕ ಐತಿ ದಿವಸ ಅರ್ಕೇರಿ ಅರಮನಿ ಬೆವರಿಗೆ ಗುರುಮನಿ ಮಕ್ಕನಾಪುರದಾಗ ನಿಲ್ಲಯವಾಸ ರನ್ನ ಬೆಳಗಲಿ ಪರಮಾನಂದನ ನಾಟಕ ಐತಿ ದಿವಸ ನಾಟಕ ಐತಿ ದಿವಸ ಗುರು ಸೋಮೇಶ ದಯ ತೋರು ನಾಕೂಸ ನಮಃ ಶಿವಾಯ ಓ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಸ್ವಾಮಿ, ತಮ್ಮ ಸೇವೆ ಮಾಡಿ ಬಹಳ ವೇಳೆ ಆಗಿರುವುದು. ಈಗಾಗಲೇ ತಮ್ಮ ಪಾದ ಸೇವೆ ಮಾಡುತ್ತೇನೆ ದೇವ.
ದಯಾಗನ ಪರಮದಯಾ ಪೂಜಿಸುವೇನ ಪರಮ ದಯಾಗನ ಪೂಜಿಸುವೇನ ಪರಮ ದಯಾಗನ ಪೂಜಿಸುವೇನ ಪರಮ ದಯಾಗನ ನಿರ್ಭಯ ನಿರಾಧಾರ ಶ್ರೀಹರಿ ದೇವಾರ ನಿರ್ಭಯ
ಮಾಡಪ ಉದ್ಧಾರ ಫಲ ನೀಡಿ ನನಗೆ ಮಾಡಪ ಉದ್ಧಾರ ಪೂಜಿಸುವೆ ನಾ ಪರಮಾದಯಾಗನ ಪರಮಾದಯಾಗನ ಜಗದ ಪಾಲಕ ಜಗದ ರಕ್ಷಕ ಜಗದ ಒಡೆಯರಿಸಿಕೊಂಡವರೇ ನೀವು. ಅಂದ ಮೇಲೆ ಈ ನಿಮ್ಮ ಸೇವೆ ಮಾಡುವವರನ್ನು ಈ ತ್ರಿಲೋಕದಲ್ಲಿ ಸಹ ನಾನು ಕಂಡಿಲ್ಲ ಸ್ವಾಮಿ. ನಾನು ಮಾತ್ರ ಚಾಚ ತಪ್ಪದೆ ನಿಮ್ಮ ಪಾದ ಸೇವೆ ಮಾಡುತ್ತೇನೆ ದೇವ. ದೇವಿ, ನಿತ್ಯ ಭಕ್ತಿಯಿಂದ ನಿನಕ್ಕಿಂತಲೂ ಮೊದಲು ನನ್ನ ಸೇವೆ ಮಾಡಿಕೊಂಡು ಹೋಗೋರು ಸಾಕಷ್ಟು ಜನರಿದ್ದಾರೆ ಪಾರ್ವತಿ. ಪತಿದೇವ, ನೀ ನುಡಿದ ಮಾತು ಸುಳ್ಳು ಸುಳ್ಳು ಸುಳ್ಳು. ಅದು ಏಕೆ ಎಂದರೆ ಯಾವತ್ತು ನಾನು ನಿಮ್ಮ ಹತ್ತಿರ ಇರುವಾಗ ಈ ನಿಮ್ಮ ಸೇವೆ ಮಾಡುವವರನ್ನು ನಾನು ಯಾವತ್ತೂ ಕಂಡಿಲ್ಲ ಸ್ವಾಮಿ. ಅದಕ್ಕೆಂದು ಸುಳ್ಳೆಂದು ನುಡಿಯುತ್ತೇನೆ. ಸುಳ್ಳಲ್ಲ ಪಾರ್ವತಿ, ನಿನಗೆ ಎಚ್ಚರ ಆಗೋಕ್ಕಿಂತ ಮೊದಲು ನನ್ನ ಸೇವೆ ಮಾಡಿಕೊಂಡು ಹೋಗೋರನ್ನು ಹೇಗೆ ಕಾಣುವೆ ಪಾರ್ವತಿ? ಪತಿದೇವ, ನಾನು ಎತ್ತರ ಅವಕ್ಕಿಂತ ಮುಂಚಿತವಾಗಿ ನಮ್ಮ ಸೇವೆ ಮಾಡಿಕೊಂಡು ಹೋಗೋರನ್ನು ಹೇಗೆ ಕಾಣುವೆ? ಹೌದು ದೇವಿ, ಹೌದು. ನೋಡು ಪತಿದೇವ, ಈ ನಿಮ್ಮ ಸೇವೆ ಮಾಡಿಕೊಂಡು ಹೋಗುವವರನ್ನು ಈ ನನ್ನ ಜ್ಞಾನ ದೃಷ್ಟಿಯಲ್ಲಿ ತೋರಿಸಿದರೆ ಮಾತ್ರ ಸತ್ಯ ಎನ್ನುತ್ತೇನೆ, ಇಲ್ಲವಾದರೆ ಸುಳ್ಳು ಎಂದು ನುಡಿಯುತ್ತೇನೆ ಸ್ವಾಮಿ. ಹಾಗೆ ಆಗಲಿ ಪಾರ್ವತಿ, ನಿನ್ನೆಚ್ಚೆಯಂತೆ ನಿನ್ನ ಕಣ್ಣ ದೃಷ್ಟಿಯಲ್ಲಿ ಕಾಣುವಂತೆ ಮಾಡುತ್ತೇನೆ. ತಿಳಿಯುತ್ತೆ ಪಾರ್ವತಿ? ಆಯ್ತು ಪತಿದೇವ, ತಮ್ಮ ವಿಚಿಂತೆ ಆಗಲಿ. ನಮಃ ಶಿವಾಯ. ನಮಃ ಶಿವಾಯ. Namah Shivaya, Namah Shivaya, Namah Shivaya. Om Namah Shivaya, Om Namah Shivaya, Om Namah Shivaya, Om Namah Shivaya. Om Namah Shivaya, Om Namah Shivaya. Om Namah Shivaya, Om Namah Shivaya, Om Namah Shivaya, Om Namah Shivaya. Om Namah Shivaya.
ಏರಾ ಲೋಕದ ಮುಕ್ಕಣ್ಣ ತೆರದ ನೋಡೋ ನಿನ್ನ ಕಣ್ಣ ನಿಲ್ಲಿಲ್ದೆ ಜಗ ಉದ್ಧರಣ ಸೋಮಣ್ಣ ದೂರ ಮಾಡೋ ಜನನ ಮರಣ ನಂಬಿ ಬಂದೆನು ನಾ ಹುಡುವೆನಾ ನಿನಾತನ ಮೂರ ಲೋಕದ ಮುಕ್ಕಣ್ಣ ತೆರದ ನೋಡೋ ನಿನ್ನ ಕಣ್ಣ ನಿಲ್ಲಿಲ್ದೆ ಜಗವು ಧರಣ ಸೋಮಣ್ಣ ದೂರ ಮಾಡೋ ಜನನ ಮರಣ ನೆಂಬಿ ಬಂದೆನು ನಾನಿನ ತಾನ ದೂರ ಮಾಡೋ ಜನನ ಮರಣ ನೆಂಬಿ ಬಂದೆನು ನಾನಿನ ತನ ಕಾಯಿ ಕರ್ಪೂರ ಒಡೆಯುವೆ ನಾನ ಊದ ಬಂಡರ ಹಚ್ಚುವೆ ಇನ್ನ ಕೈಯ ಮುಗದು ಅರುವ ಬೇಡ ತಿಳಿ ಮಾಡೋ ನನಗ ಉದಾಹರಣ ಮುಗಿಯುವೆ ನಾಕಾರವ ಬೇಡುವೆ ನಿನ ಗೌರವ ಬೆನ್ನತ್ತಿ ಬಾರೋ ಮುಖಣ್ಣ ಸೋಮಣ್ಣ ದೂರ ಮಾಡೋ ಜನನ ಮರಣ ನೆಂಬಿ ಬಂದೆನು ನಾನಿನ ದೂರ ಮಾಡೋ ಜನನ ಮರಣ ನೆಂಬಿ ಬಂದೆನು ನಾನಿನ ತನ ಹೊರತ ಇನ್ಯಾಕ ಶರಣ ತೋರೋ ನನ್ನ ಮೇಲೆ ಕರುಣ ಹರ ಮುರಿದರೆ ಗುರುವ ಕಾಯ್ತನೆಂದು ನೆಂಬಿ ಬಂದೆನು ನಾನಿನ ತನ ಮೌನ ಹೊರತ ಇನ್ಯಾಕ ಶರಣ ತೋರೋ ನನ್ನ ಮೇಲೆ ಕರುಣ ಹರ ಮುರಿದರೆ ಗುರುವ ಕಾಯ್ತನೆಂದು ನೆಂಬಿ ಬಂದೆನು ನಾನಿನ ತನ ಬಾರ ನನ್ನ ಗುರುನಾಥ ಬಗೆಹರಿಸೋ ನನ್ನ ತಾಪ ಬರದಿದರ ಕೊಡ್ತೇನೋ ಪ್ರಾಣ ಸೋಮಣ್ಣ ದೂರ ಮಾಡೋ ದೂರ ಮಾಡೋ ದೂರ ಮಾಡೋ ಜನನ ಮರಣ ನೆಂಬಿ ಬಂದೆನು ನಾನಿನ ತನ ದೂರ ಮಾಡೋ ಜನನ ಮರಣ ನೆಂಬಿ ಬಂದೆನು ನಾನಿನ ನೆಂಬಿ ಬಂದೆನು ನಾ ತಥಾಸ್ತು ಮೇಲೇಳು ಮಗು ಸ್ವಾಮಿ ಪಾರ್ವತಿ ತಾವು ಹೇಳುವ ಮಾತು ಸತ್ಯವಿದೆ ಸ್ವಾಮಿ. ಈ ತಮ್ಮ ಸೇವೆ ಮಾಡುವವರನ್ನು ನಾನು ಕಣ್ತುಂಬ ನೋಡಿದ್ದೇನೆ. ನಿಮ್ಮ ಜೊತೆ ಹಠತೊಟ್ಟು ಮಾತನಾಡಿದ್ದು ನನ್ನಿಂದ ಸರ್ವತ್ತ ತಪ್ಪಾಗಿದೆ. ಈ ನನ್ನ ತಪ್ಪನ್ನು ಮನ್ನಿಸು ಸ್ವಾಮಿ. ಇರಲಿ ಪಾರ್ವತಿ, ಮೇಲೆ ಕೇಳು. ಪಾರ್ವತಿ, ನೀನು ಹೇಗೆ ಹಠ ತೊಟ್ಟು ಮಾತನಾಡಿದರಿಂದ ಈ ನನ್ನ ಭಕ್ತರ ಮಹಿಮೆ ಈ ಜಗಕ್ಕೆಲ್ಲ ತಿಳಿಯುವುದು ಅಲ್ಲವೇ ಪಾರ್ವತಿ? ಹೌದು ಸ್ವಾಮಿ, ನೀವು ಹೇಳುವ ಮಾತು ಸತ್ಯವಿದೆ. ಹಾಗಾದರೆ
ಈ ಕಂದನಿಗೆ ಏನೆಂದು ನಾಮಕರಣ ಮಾಡಬೇಕು ಸ್ವಾಮಿ? ಹೇಳುತ್ತೇನೆ ಕೇಳು ಪಾರ್ವತಿ. ಪಾರ್ವತಿ, ಈ ಕಂದನು 7 ಯುಗದಲ್ಲಿ ಅಮೋಘವಾಗಿ ಭಕ್ತಿ ಮಾಡಿದ್ದರಿಂದ ಅಮೋಘ ಸಿದ್ಧನೆಂದು ನಾಮಕರಣ ಮಾಡು ದೇವಿ. ಏನು? ಈ ಕಂದನು 7 ಯುಗದಿಂದ ಅಮೋಘವಾಗಿ ಭಕ್ತಿ ಮಾಡಿದ್ದರಿಂದಲೂ ಈ ಕಂದನಿಗೆ ಯೋಗಿ ಅಮೋಘ ಸಿದ್ಧನೆಂದು ನಾಮಕರಣ ಮಾಡಬೇಕೆ? ಹೌದು ದೇವಿ, ಹೌದು. ಆಯ್ತು ಪತಿದೇವ, ಹಾಗಾದರೆ ಈ ಕಂದನಿಗೆ ಯೋಗಿ ಅಮೋಘ ಸಿದ್ಧನೆಂದು ನಾಮಕರಣ ಮಾಡುತ್ತೇನೆ. ಓ ಅಮ್ಮೋಗಾಯ ನಮಃ, ಓಂ ಅಮ್ಮೋಗಾಯ ನಮಃ, ಓಂ ಅಮ್ಮೋಗಾಯ ನಮಃ. ಕಂದ, ನೀನು 7 ಯುಗದಿಂದ ಅಮ್ಮೋಘವಾಗಿ ಭಕ್ತಿ ಮಾಡಿದ್ರಿಂದಲೂ ನಿನಗೆ ಯೋಗಿ ಅಮ್ಮೋಘ ಸಿದ್ಧನೆಂದು ನಾಮಕರಣ ಮಾಡಿದ್ದೇನೆ. ಇನ್ನು ಮೇಲೆ ಹೋಗಿ ಬಾ ಕಂದ, ಹೋಗಿ ಬರಪ್ಪ. ತಾಯಿ, ನಿನ್ನ ಮುಖದಲ್ಲೇಕೋ ನೋವಿನ ಬಾಧೆ ಕಾಣುತ್ತಿದೆಯಲ್ಲಮ್ಮ. ಹೇಳಮ್ಮ, ಹೇಳು, ನಿನಗೊದಗಿದ ಕಷ್ಟವನ್ನು ಹೇಳು. ತಂದೆ, ತಾವು ಹಸಿದು ಬಂದಂತೆ ಕಾಣುತ್ತದೆ, ಮೊದಲು ಊಟ ಮಾಡಿರಿ. ಇಲ್ಲಮ್ಮ, ಇಲ್ಲ. ನಿನ್ನ ನೋವಿನ ಬಾಧೆಯನ್ನು ಕೇಳಲಾರದೆ ನಾನು ಊಟವನ್ನು ಮಾಡುವುದಿಲ್ಲ ತಾಯಿ, ಮಾಡುವುದಿಲ್ಲ. ತಂದೆ, ತಾವು ಹಸಿದು ಬಂದಿದ್ದಿರುವಿರಿ, ನಿಮ್ಮ ಹಸಿವೆಯನ್ನು ನನ್ನ ಕಿವಿಯಾರೆ ಕೇಳಲಾರೆ. ಮೊದಲು ಊಟ ಮಾಡಿರಿ ತಂದೆ, ನಂತರ ನನಗಾದ ಕಷ್ಟವನ್ನು ತಮಗೂ ಹಂಚಿಕೊಳ್ಳುತ್ತೇನೆ ತಂದೆ, ಹಂಚಿಕೊಳ್ಳುತ್ತೇನೆ. ಆಗಲಿ ತಾಯಿ, ನನ್ನ ಕೂಡ ಊಟ ಮಾಡಲು ನಿನ್ನ ಮಗನನ್ನಾದರೂ ಕರೆಯಮ್ಮ. ತಂದೆ, ನನ್ನ ಮಗನ ಈ ಲೋಕವನ್ನು ಬಿಟ್ಟು ಕೈಲಾಸವಾಸಿಯಾಗಿದ್ದಾನೆ, ಅದಕ್ಕಾಗಿ ಊಟ ಮಾಡಿರಿ ತಂದೆ. ಛೆ, ಮಕ್ಕಳಿಲ್ಲದ ಮನೆಯಲ್ಲಿ ನಾನು ಕೈ ತೊಳೆಯಲಾರೆನಮ್ಮ, ಕೈ ತೊಳೆಯಲಾರೆನು. ಹೌದು, ಶರಣರನ್ನುವ ಮಾತು ಸತ್ಯ. ಅದು ಹೇಗೆಂದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿತ್ತಲ್ಲ ದೇವಾ, ಬಾಯಿಗೆ ಬಂದಂತಾಗಿತ್ತಲ್ಲ. ಇರಲಿ ತಾಯಿ, ಅಂದರೆ ಆದದ್ದಾದರೂ ಏನಮ್ಮ ತಾಯಿ? ತಂದೆ, ಈ ಊರ ಗೌಡರಾದ ನಡಹಟ್ಟಿ ನಾಗರಾಯರು ನನ್ನ ಮಗನನ್ನು ಕೊಂದು ತಮ್ಮ ಮನೆಯ ಹೆಣ್ಣು ದೇವರಿಗೆ ಶಾಂತಿ ಮಾಡಿದ್ದಾರಂತೆ. ಅದಕ್ಕಾಗಿ ಇಲ್ಲದ ಮಗನನ್ನು ಎಲ್ಲಿಂದ ತಂದು ಕೊಡಲಿ ದೇವಾ, ಎಲ್ಲಿಂದ ತಂದು ಕೊಡಲಿ? ಇಲ್ಲಮ್ಮ, ಇಲ್ಲ. ನಿನ್ನ ಮಗನು ಇದ್ದಾನೆ, ನೀನು ಸುಳ್ಳು ಹೇಳುತ್ತಿರುವಿ. ಕೂಗಮ್ಮ, ಕೂಗು. ಒಂದೆರಡು ಸಲ ಕೂಗಿದರೆ ಬಂದೇ ಬರುತ್ತಾನೆ. ಇಲ್ಲ ತಂದೆ, ಇಲ್ಲ. ನನ್ನ ಮಗನನ್ನು ನಿಜವಾಗಿಯೂ ಕೊಂದಿದ್ದಾರೆ ತಂದೆ, ನಿಜವಾಗಿಯೂ ಕೊಂದಿದ್ದಾರೆ. ತಿರುಗಾಡಲು ಸುಳಿವಿಲ್ಲದ ಹುಡುಗನನ್ನು ಕಂಡಿಲ್ಲಮ್ಮ, ನೀನು ಕಂಡಿಲ್ಲ. ಒಂದೆರಡು ಸಲ ಕೂಗು, ಈ ತರ ಖಂಡಿತ ಬಂದೇ ಬರುತ್ತಾನೆ. ಕೂಗಮ್ಮ, ಕೂಗು. ಆಗಲಿ ತಂದೆ, ನಿಮ್ಮ ಮಾತಿನಂತೆ ಕೂಗುತ್ತೇನೆ. ಮಗು, ಮಗು ಮುಕುಂದ, ಎಲ್ಲಿದ್ದೀಯಪ್ಪ? ಬಾ ಕಂದ, ಬಾರಪ್ಪ ಬಾ. ತಂದೆ, ನಿಮಗೆ ನನ್ನ ಹಾಗೂ ನನ್ನ ಮಗನಿಂದ ದೀರ್ಘದಂಡ ನಮಸ್ಕಾರಗಳು ತಂದೆ. ತಥಾಸ್ತು, ಎದ್ದೇಳಮ್ಮ. ಊಟ ಮಾಡಿರಿ ತಂದೆ. ಆಗಲಿ ತಾಯಿ, ಬಾ ಮಗು, ಊಟ ಮಾಡೋಣ.
ಗುರುವೇ ನಾನು ಧನ್ಯಳಾದೆ. ಕೈಲಾಸದಿಂದ ಮರೆತ ಲೋಕಕ್ಕೆ ಬಂದು ಮುಮ್ಮೆಟ್ಟ ಗುಡ್ಡದಲ್ಲಿ ಶಿವಶರಣರಾಗಿರುವಿರಿ. ಕಷ್ಟದಲ್ಲಿ ತೊಯ್ಯುತ್ತಿದ್ದುವ ನನ್ನ ಕಣ್ಣುಗಳು ಇಂದು ನಿಮ್ಮ ಅನುಗ್ರಹದಿಂದ ಹರುಷದ ಹೊನಲಾದವು ತಂದೆ, ಹರುಷದ ಹೊನಲಾದವು ತಂದೆ. ಸತ್ತ ಮಗು ಗುಡ್ಡದ ಒಡೆಯ ಕೂಗಿದಾಗ, ಸತ್ತ ಮಗು ಗುಡ್ಡದ ಒಡೆಯ ಕೂಗಿದಾಗ ಹೊರಗಿನಿಂದ ಬರುವುದೆಂದರೆ ನನ್ನಿಂದ ಈ ಜಗದಲ್ಲಿಯ ಭಕ್ತರು ಕೇಳಿ ತಿಳಿದುಕೊಳ್ಳಲಿ. ನನಗೆ ನಿಮ್ಮಿಂದ ದೀರ್ಘದಂಡ ನಮಸ್ಕಾರಗಳು ತಂದೆ. ಎದ್ದೇಳಮ್ಮ, ಎದ್ದೇಳು. ಅದೆಲ್ಲ ಶಿವನ ಆಟವಮ್ಮ, ಶಿವನ ಆಟ. ನಾನಿನ್ನು ನನ್ನ ಗುರುವಿನ ಪೂಜೆ ಆಯಿತು. ನಾನಿನ್ನು ಹೋಗಿ ಬರುತ್ತೇನೆ. ತಾಯಿ, ನಿನ್ನ ಮಗುವಿಗೆ ನನ್ನ ಗುರುವಿನ ಹೆಸರಿಟ್ಟು ಕರೆಯಮ್ಮ, ಗುರುವಿನ ಹೆಸರಿಟ್ಟು ಕರೆ. ನೀನು ನನ್ನ ಗುರುವಿನನ್ನು ಸದಾ ಸ್ಮರಿಸುತ್ತಾ ಇರಮ್ಮ, ನಿನಗೆ ಒಳ್ಳೆಯದಾಗುತ್ತದೆ. ಆಗಲಿ ತಂದೆ, ನಮಗೆ ಆಶೀರ್ವದಿಸಿ. ಗುರುವೇ ಮಾಡುವೆ ನಿನಗೆ ನಾನು ಶರಣ, ಕರುಣೆ ತೋರೋ ದೇವಾ ನನಗೆ ವರವ ನೀಡೋ ದೇವಾ, ಕರುಣೆ ತೋರೋ ದೇವಾ ನನಗೆ ವರವ ನೀಡೋ ದೇವಾ. ಕರುಣೆ ತೋರೋ ದೇವಾ ನನಗೆ ವರವ ನೀಡೋ ದೇವಾ, ಕರುಣೆ ತೋರೋ ದೇವಾ ನನಗೆ ವರವ ನೀಡೋ ದೇವಾ. ಕೆನಸಿದ್ದನ ಮುತ್ಯದ ಮಹಿಮಾ ಯಾರಿಗೆ ತಿಳಿಲಿಲ್ಲ ಉಚ್ಚ ಮರ್ಮ, ಅವನಂತ ಶಕ್ತಿ ಈ ಬೋಲೋದಾಗ ಯಾರಿಗದು ಉಮ್ಮ. ಆರ ದಿವಸ ಎಲ್ಲರಿಗೆ ಅನ್ನ ಹಾಕನ ಪ್ರೇಮ ಪ್ರೇಮ ಪ್ರೇಮ, ಕೈಯ ಮುಗುವೆ ದೇವಾ ನನಗೆ ದಯ ತೋರೋ ದೇವಾ, ಕೈಯ ಮುಗುವೆ ದೇವಾ ನನಗೆ ದಯ ತೋರೋ ದೇವ. ಗುರುವೇ ನಿನ್ನಿಂದ ಆದ ಉತ್ತರಣ, ದಯ ತೋರೋ ದೇವಾ ಗೆನಿಸಿದ ವರವ ನೀಡೋ ದೇವಾ, ದಯ ತೋರೋ ಗೆನಿಸಿದ ದೇವಾ ವರವ ನೀಡೋ ದೇವಾ. ಗುರುವೇ, ನಮಗೆ ಆಶೀರ್ವದಿಸಿ ಕಳಿಸಿರಿ ತಂದೆ. ಓಂ ತಥಾಸ್ತು. ಎಲ್ಲಮ್ಮ ನಿನ್ನ ಪಾದಕ ಕೋಟಿಗೆ ನಿಲ್ಲಿಸು ತಾಯಿ, ನಿನ್ನ ಉಗ್ಗಳಿಕೆ ಬೇಡ. ನಿಮಗೆ ಕಾಳಿಗೊಂದು ಮನುಷ್ಯರನ್ನು ತರಲು ಆಮಂತ್ರಣ ಹೇಳಿದ್ದು ತಪ್ಪಾಯಿತು. ಇಷ್ಟೊಂದು ಜನಕ್ಕೆ ಎಲ್ಲಿಂದ ತರಲಿ ಅನ್ನ ನೀರು? ಭೂತಾಳಿಸಿದ ಎಲ್ಲರನ್ನು ಬಯಲು ಮಾಡು. ಆಗಲಿ ತಾಯಿ, ಬಯಲು, ಎಲ್ಲರೂ ನೀರ ಬಯಲು. ಶರಣ್ರಿ ಅಪ್ಪ, ಎಲ್ಲ ಶರಣರಿಗೆ. ಗುರುವೇ ಸೋಮಲಿಂಗೇಶ್ವರ, ತಮ್ಮ ಅಮೃತ ಹಸ್ತದಿಂದಾಗಲಿ ಈ ಶುಭ ಕಾರ್ಯವನ್ನು ನೀವೇ ನಡೆಸಿಕೊಡಿರಿ ತಂದೆ. ಆಗಲಿ ತಂಗಿ ಅಲ್ಲಮ್ಮ, ನೀನಾದ್ರೂ ಆರತಿಯನ್ನು ಮಾಡಮ್ಮ. ನಿಂಗಪ್ಪ, ಎಲ್ಲರಿಗೆ ಅಕ್ಷತಗಳನ್ನು ಕೊಡು. ಆಗ್ಲಿಪ್ಪ.
ಹಾ ಎಲ್ಲ ಸಜ್ಜ ಹಲೋ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ತಂದೆ ಪರಮೇಶನ ಮಾದಲೆಣ್ಣೆ ತಂದೆ ಪರಮೇಶನ ಮಾದಲೆಣ್ಣೆ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ತಂದಿ ಅಮ್ಮೋಗಿಯ ಮಾದಲೆಣ್ಣೆ ತಂದಿ ಅಮ್ಮೋಗಿಯ ಮಾದಲೆಣ್ಣೆ ತಂದೀನಿ ಅಮ್ಮಗಿಯ ಮೊದಲೆಣ್ಣಿ ಅರಿಯಟ್ಟಿಗೆ ತಂದೀನಿ ಅಮ್ಮಗಿಯ ಮೊದಲೆಣ್ಣಿ ಅರಿಯಟ್ಟಿಗೆ ಐದ ತೊಂಡಲದ ಎಲಿ ಬಂದ ಐದ ತೊಂಡಲದ ಎಲಿ ಬಂದ ಐದಾನಿ ತೊಂಡಲದ ಎಲಿ ಬಂದ ನಮ್ಮೊಗಿಗಿ ಐದಾನಿ ತೊಂಡಲ ಎಲಿ ಬಂದ ನಮ್ಮೊಗಿಗಿ ಬಾಸಿ ಕಟ್ಟಂತ ಬಲ ಬಂದ ಬಾಸಿ ಕಟ್ಟಂತ ಬಲ ಬಂದ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ತಾಯಿ ಪರ್ವತಿಯ ಮೊದಲೆಣ್ಣೆ ತಾಯಿ ಪರ್ವತಿಯ ಮೊದಲೆಣ್ಣೆ ತಾಯಿನಿ ಪರ್ವತಿಯ ತಾಯಿನಿ ಎಣ್ಣೆ ಯಾವಾದ ಮೊದಲೆಣ್ಣೆ ತಾಯಿ ಪದ್ಮವನ ಮೊದಲೆಣ್ಣೆ ತಾಯಿ ಪದ್ಮವನ ಮೊದಲೆಣ್ಣೆ ತಾಯಿನಿ ಪದ್ಮವನ ಮೊದಲಣ್ಣಿ ಅರಿಯಟ್ಟಿಗೆ ತಾಯಿನಿ ಪದ್ಮವನ ಮೊದಲಣ್ಣಿ ಅರಿಯಟ್ಟಿಗೆ ಐದ ತೊಂಡಲದ ಎಲಿ ಬಂದ ಐದ ತೊಂಡಲದ ಎಲಿ ಬಂದ ಐದಾನಿ ತೊಂಡಲದ ಎಲಿ ಬಂದ ನನ್ನ ಪದಮವಗ ಐದಾನಿ ತೊಂಡಲದ ಎಲಿ ಬಂದ ನನ್ನ ಪದಮವಗ ಬಾಸಿ ಕಟ್ಟಂತ ಬಲ ಬಂದ ಗಂಡ ಎಂಡರದ ಮೊದಲೆಣ್ಣೆ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ಆ ಎಣ್ಣೆ ಈ ಎಣ್ಣೆ ಯಾವಾದ ವಾರೆಣ್ಣೆ ಗಂಡ ಎಂಡರದ
ಯಪ್ಪ ಮುತ್ಯಾರ ಮಂತ್ರ ಓದ್ರಿ ಅಪ್ಪ ದೊಡ್ಡ ವಾಟ್ ಹಸ್ಲದ್ರಿ ಅಪ್ಪ. ಆಗಲಿ ನಿಂಗಪ್ಪ. ಓಂ ತಾರಾ ಬಲವಂತು ದೇವ, ವಿದ್ಯಾ ಬಲವಂತು ದೇವ, ಚಂದ್ರ ಬಲವಂತು ದೇವ, ಸತೀಪತಿ ಬಲವಂತು ದೇವ. ಜಯ ಮಂಗಲಂ ಜಯ ನಂ ಪಾರ್ವತಿ ಶಿವರ ರಮಾದೇ. ಇಂದಾಪುರ ಒಳಗ ಸಿದ್ಧ, ಹನ್ನಮುಳ್ಯಾದ ಹೋಗ ಸಿದ್ಧ, ಉಗ್ರದ ಪದಮೋಗ ಸಿದ್ಧ, ಪಂಚಪೂಜಾದಿ ಗೌಡ, ಅಚ್ಚಗೈದ ಶಿಲಿ ಸಿದ್ಧ, ಹಿರಿಮಲ್ಲ ಪುಡಿಯೋ, ಚಿಕ್ಕಮಲ್ಲ ಪುಡಿಯೋ, ತಿಕ್ಕುಂಡಿ ಮುತ್ಯ ಪುಡಿಯೋ, ಬೆಳವಣಿಗೆ ಮಲಕಾರ ಸಿದ್ಧ, ಹತ್ತೂರದ ಹೋಗ್ಯಾಡ ಮುತ್ಯೋ, ಕೌಲಗುಡದ ಕರೆಯೋಗ ಸಿದ್ಧ, ಗದ್ದನಿಕೆರಿ ಮಲಕಾರ ಸಿದ್ಧ, ಇನವಂದಿಗೀರ ಮಾದಣ್ಣು, ಕುಂಚನೂರ ಕೆಂಚ ಮಾದಣ್ಣು, ಜ್ಯೋತಿ ಲಕ್ಕ ಪುಡಿಯೋ, ಅರಿಕೇರಿ ಭರಮುಡಿಯೋ, ಬೈಲಭೂತೋ, ಸತ್ಯಮ ಸಿದ್ಧ ಮಾಧುಲಿಂಗ ಮುಂಗರಾಯ ಸಿದ್ಧ ಮಲಕಾರ ಸಿದ್ಧ ಸಿದ್ಧ ಲೋಕದೇವೇಂದ್ರ ಸಿದ್ಧ ಸಮನ ಮುತ್ತ ಕನ್ನ ಮುತ್ತ ಪ್ರತಿಭೋಗ ಸಿದ್ಧ ಹೋಗ ಸಿದ್ಧ ಪದ್ಮೋಗ ಸಿದ್ಧ ಪೂಜಾದ ಗೌಡ ಸಿದ್ಧ ಹರಾರ ನಿಂಬಾಳ್ಕರ್ಣಿ ಸಿದ್ಧ, ಗೌರ ಗೌರಿ ಸಿದ್ಧ, ಸಣ್ಣ ಗೌರಿ ಹೂ ಸಿದ್ಧ, ಬಂಕಲ್ಗೆ ಗಗನ ಸಿದ್ಧ, ನಂದರಿಗೆ ನಾಗ ಸಿದ್ಧ, ಮಾನ್ಸುನ್ಗೆ ಮಾನ ಒಡೆಯರು, ಮುರುಘಾ ನೂರು ಮುರುಳು ಸಿದ್ಧ, ಎಂಕಚ್ಚಿರಾಯ್ ಸಿದ್ಧ, ಹರಾರ ಭಕ್ತ. ಭೂತಳ ಸಿದ್ಧ ಪದ್ಮದೇವನನ್ನು ಅರಕೆರೆ ಅರಮನೆಗೆ ಕರೆದುಕೊಂಡು ನೋಡಿ. ಪದ್ಮ ಮಗಳೇ, ಎಲ್ಲರಿಗೂ ನಮಸ್ಕರಿಸು. ಆಯ್ತು ತಂದೆಯವರೇ, ತಾವು ಹೇಳಿದ ಹಾಗೆ ಈ ಕೂಡಿದ ದೈವಕ್ಕೆಲ್ಲ ನಾನು ಕೈ ಮುಗಿತಿದ್ದೇನೆ. ತಾಯಿಯವರೇ, ಅರಕೆರೆ ಅರಮನೆಗೆ ಹೋಗಿ ನಡೀರಿ ತಾಯಿ. ಪದ್ಮ ಮಗಳೇ, ಹೋಗಿ ಬರಮ್ಮ, ಹೋಗಿ ಬಾ. ತಂದೆಯವರೇ, ನಾನಿನ್ನು ಹೋಗಿ ಬರ್ತೀನಪ್ಪ, ಹೋಗಿ ಬರ್ತೇನೆ. ಹೋಗಿ ಬಾ ಮಗಳೇ. ನೀನು ಹುಟ್ಟಿದ ಮನೆಗೆ ಮೆಟ್ಟಿದ ಮನೆಗೆ ಹೆಸರು ತರುವಂತವಳಾಗಮ್ಮ ಮಗಳೇ. ಆಯ್ತು ತಂದೆ, ತಾವು ಹೇಳಿದ ಮಾತನ್ನು ಪರಿಪೂರ್ಣ ಪಾಲಿಸುತ್ತೇನೆ ತಂದೆ. ಇದುವರೆಗೆ ನಾನು ಹುಟ್ಟಿ ಬೆಳೆದ ಮನೆಯಲ್ಲಿ ಜೋಗಿ ಜತನ ಮಾಡಿದ ತಂದೆ ತಾಯಿ ಆಜ್ಞೆಯಲ್ಲೇ ಇದ್ದೆ. ಆದರೆ ಇನ್ನು ಮೇಲೆ ಮದುವೆಯಾದ ಮೇಲೆ ನಾನು ಇಲ್ಲಿ ಗಂಡನ ಆಜ್ಞೆಯಲ್ಲಿ ಇರುತ್ತೇನೆ ತಂದೆ, ಗಂಡನ ಆಜ್ಞೆಯಲ್ಲಿ. ಹೋಗಿ ಬಾ ಮಗಳೇ, ಹೋಗಿ ಬಾ. ಮಗಳೇ, ಹೋಗಿ ಬರ್ತೇನೆ. ಮುದ್ದು ಮಗಳೇ, ಕಡದೊಯ್ತೋ ಬಂದ
ನನ್ನ ಕರುಳಿನ ಕುಡಿಯ ನೀನು, ನನ್ನ ಮನೆಯ ಜ್ಯೋತಿ ನೀನು, ಮಗಳೇ